ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ನನ್ನಪ್ಪನ ಬಗ್ಗೆ ನನಗೆ ಪ್ರೀತಿ ಇದೆ. ನನ್ನ ಮೈಯಲ್ಲಿ ಹರಿಯೋ ರಕ್ತದ ಕಣಕಣದಲ್ಲೂ ನನಗೆ ನನ್ನಪ್ಪನ ಬಗ್ಗೆ ಪ್ರೀತಿ ಇದೆ. ಅದಕ್ಕೋಸ್ಕರ ನಾನು ನಿಮಗೋಸ್ಕರ ನನ್ನ ಜೀವ ಬೇಕಾದ್ರೂ ಕೊಡ್ತೀನಿ. ಯಾಕಂದ್ರೆ ಈ ಜೀವ ಈ ಭೂಮಿ ಮೇಲೆ ಇರೋದಕ್ಕೆ ಕಾರಣ ನನ್ನಪ್ಪ ಅಂತ ನಂಬ್ಕೊಂಡಿರೋಳು ನಾನು. ನನ್ನಪ್ಪ ನನ್ನ ದೇವ್ರು ಅಂತ ನಂಬ್ಕೊಂಡಿರೋಳು ನಾನು. ಈಗಲೂ ಅಷ್ಟೇ ನನ್ನ ಅಪ್ಪ ನನ್ನ ಪ್ರಾಣ. ಅಪ್ಪ ಸುಬ್ಬು, ಏನೋ ಆಶ್ಚರ್ಯ ಇದು ಕನ್ಸಲ್ಲ ತಾನೆ? ಅಣ್ಣನ ಮುಖದಲ್ಲಿ ನಗು, ಅದು ಶ್ರಾವಣಿ ಹೆಗಲಿನ ಕೈ ಹಾಕೊಂಡು ಬರ್ತಾ ಇದ್ದಾನೆ. ಇದು ಕನ್ಸಲ್ಲ ಸರ್, ನನ್ಸೆ. ಇದೆಲ್ಲ ಆ ದೇವರು ಮಾಡಿರೋ ಆಶೀರ್ವಾದ. ಶ್ರಾವಣಿ ನನ್ನ ಪಾಲಿಗೆ ದೇವತೆ ಆಗ್ಬಿಟ್ಲು. ಅವಳು ನನ್ನ ಅಧಿಕಾರ ಉಳಿಸಿದ್ಲು, ಪ್ರತಿಷ್ಠೆ ಉಳಿಸಿದ್ಲು, ಗೌರವ ಉಳಿಸಿದ್ಲು. ಅದಕ್ಕೆ ಅವಳಿಗೆ ಥ್ಯಾಂಕ್ಸ್ ಹೇಳೋಣ ಅನಿಸ್ತು. ಒಬ್ಬನೇ ಹೇಳೋದ್ರ ಬದಲು ಎಲ್ಲರ ಸಮ್ಮುಖದಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಕರ್ಕೊಂಬಂದೆ. ಶ್ರಾವಣಿ, ಇವತ್ತು ನನ್ನ ಮಾನ, ಮರ್ಯಾದೆ, ಗೌರವ, ಪ್ರತಿಷ್ಠೆ, ಅಧಿಕಾರನೆಲ್ಲ ಉಳಿಸಿದ್ಯಾ. ಅಷ್ಟೇ ಅಲ್ಲ, ಸಾಲಿಗ್ರಾಮದ ಮರ್ಯಾದೆನೂ ಉಳಿಸಿದ್ಯಾ. ನಿನಗೆ ತುಂಬಾ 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 ಥ್ಯಾಂಕ್ಸ್. ಅಪ್ಪ, ನೀವು ನನ್ನ ಮಗಳು ಅಂತ ಒಪ್ಪಿದಿದ್ರೆ ಈ ಥರ ಥ್ಯಾಂಕ್ಸ್ ಹೇಳ್ತಾ ಇರಲಿಲ್ಲ. ಆದರೆ ಈಗಲೂ ನಿಮಗೆ ನನ್ನ ಮಗಳು ಅಂತ ಒಪ್ಕೊಳ್ಳೋ ಮನಸ್ಸಿಲ್ಲ ಅಲ್ವಾ? ಪರವಾಗಿಲ್ಲ, ಆ ದಿನಾನೂ ಬರುತ್ತೆ. ಅದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ. ಆದರೂ ನಿಮ್ಮ ಸಂತೋಷ ನೋಡಿ ನನಗೆ ತುಂಬ ಖುಷಿ ಆಯಿತು. ನನಗೆ ನಿಮ್ಮ ಮಗಳಾಗಿ ಹುಟ್ಟಿರೋದಕ್ಕೆ ಸಾರ್ಥಕ ಅನಿಸ್ತಾ ಇದೆ. ವಂದನಾ, ನಾನಿವತ್ತು ತುಂಬ ಸಂತೋಷವಾಗಿದ್ದೀನಿ. ಬೆಟ್ಟದಷ್ಟು ಕಷ್ಟ ಮಂಜಿನ ಹಾಕಿ ಕರಗೋಯ್ತು. ನನ್ನ ರಾಜಕೀಯದ ಜೀವನ ಕತ್ತಲಲ್ಲಿ ಮುಳುಗೋಯ್ತು ಅಂತ ಅಂದ್ಕೊಂಡಿದ್ದೆ. ಶ್ರಾವಣಿ ಮತ್ತೆ ನನ್ನ ಜೀವನಕ್ಕೆ ಬೆಳಕು ತಂದ್ಬಿಟ್ಲು. ಇವತ್ತು ಹಬ್ಬದ ಅಡುಗೆ ಮಾಡಮ್ಮ, ಎಲ್ಲರೂ ಸಿಹಿ ಊಟ ಮಾಡೋಣ. ಸರಿ ಬಾಬಾ, ನಾನು ಅಡುಗೆಗೆ ವ್ಯವಸ್ಥೆ ಮಾಡ್ತೀನಿ. ಏ ವಂದನಾ, ನಿಂತ್ಕೋ. ಏನಣ್ಣ ಮರ್ತ್ಬಿಟ್ಯಾ? ನೀನು ಏನೇನೋ ತಿನ್ನೋ ಹಾಗಿಲ್ಲ. ಡಯಟಿಷಿಯನ್ ಏನ್ ಹೇಳ್ತಾರೋ ಅದನ್ನ ಮಾತ್ರ ತಿನ್ಬೇಕು, ಅರ್ಥ ಆಯ್ತಾ? ವಂದನಾ, ಜಾನಕಿ ಅವ್ರನ್ನ ಕರ್ಕೊಂಡು ಬಾಮ್ಮ. ಅವ್ರ ಪರ್ಮಿಷನ್ ತಗೊಂಡ ತಿಂದ್ರಾಯ್ತು. ಸರಿ ಬಾಬಾ. ಫಿರೋ, ಇನ್ವೆಸ್ಟಿಗೇಷನ್ ಎಲ್ಲ ಮುಗಿತಾ? ಏನಾಯ್ತು? ನನಗೇನು ಗೊತ್ತಾಗ್ಲಿಲ್ಲ. ನಾನು ರೂಮಲ್ಲಿದ್ದೆ. ಸಿಎಂ ಬಂದಿದ್ರಂತೆ? ಹೌದಕ್ಕ, ಬಂದಿದ್ರು. ಏನು ಯೋಚನೆ ಮಾಡಬೇಡ, ಎಲ್ಲ ಚೆನ್ನಾಗೇ ಆಯ್ತು. ಅಪ್ಪ, ಇನ್ನೊಂದು ಮುಖ್ಯವಾದ ವಿಷಯ. ನೀವೀಗಷ್ಟೇ ಹಬ್ಬದ ಊಟ ಮಾಡೋಣ ಅಂತ ಹೇಳಿದ್ರಿ. ಆದ್ರೆ ನೀವು ಸಿಹಿ ತಿನ್ಬೇಕೋ ಬೇಡವೋ ಅನ್ನೋದು ನಿಮ್ಮ ಡೈಟಿಷಿಯನ್ ಹೇಳಿಲ್ಲ ಅಂದ್ರೂ ನಿಮಗೆ ಸಿಹಿ ತಿನ್ನೋ ಮನಸ್ಸು ಇದೆಯೋ ಇಲ್ವೋ ಅನ್ನೋದು ನೀವೇ ನಿರ್ಧಾರ ಮಾಡ್ಬೇಕಪ್ಪ.